नमस्कार वीक्षकरे वेलकम टू माय चैनल। देवर नाडु अंतले प्रसिद्धवागिरुवंत केरळ वन आफ् द बेस्ट टूरिस्ट प्लेस इन इंडिया अंतने हेळबहुदु। सो नावु आ केरळक्के ओंदु ट्रिप होगिद्वि। सो अल्ली ओंदु मेमोरीस न निम्म जोते हंचिकोळ्ळबेकु अंत अन्निस्तु। सो अदक्के ई वीडियो माड्ता इदीनि। वीडियो ना कंप्लीट आगि नोडि, इष्ट आदरे लाइक माडि, शेर माडि, हागे सब्स्क्राइब माडोदन्न मरिबेडि। बन्नि इवत्तु नानु जास्ति पिटके हाकक्के होगल्ल, डैरेक्ट आगि वीडियो स्टार्ट माडि। आवत्तिन दिन बैंगलूर एयरपोर्ट के बंदु नम फैमिली मेंबर्स एल्लरू खुश खुशियागी नम्मन कळिसिकोट्रु। नावुनु खुश खुशियागी ट्रिप ना एंजॉय माडोण अंत फ्लाइट हत्ति होरट्वि। ಮೋಡಗಳೆಲ್ಲ ಹತ್ತಿಯಂತೆ ಕಾಣಿಸ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ। ಇನ್ನೆಲ್ಲ ನೋಡ್ತಾ ನೋಡ್ತಾ ಕೊಚ್ಚಿನ್ ಏರ್ಪೋರ್ಟ್ ಗೆ ಬಂದ್ಬಿಟ್ವಿ, ಗೊತ್ತೇ ಆಗಲಿಲ್ಲ ಬಂದಿದ್ದು। ಅಲ್ಲಿಂದ ನಾವು ರೂಮ್ ಗೆ ಹೋಗಿ ರೆಡಿ ಆಗಿ ಫಸ್ಟ್ ನಾವು ವಿಸಿಟ್ ಮಾಡಿದ್ದು ಅತ್ತಿರಪ್ಪಲ್ಲಿ ವಾಟರ್ ಫಾಲ್ಸ್ ಗೆ। ತುಂಬಾ ತುಂಬಾ ಚೆನ್ನಾಗಿತ್ತು, ನೀರು ಚೆನ್ನಾಗಿ ಬರ್ತಾ ಇತ್ತು। ನಾವು ಹೋಗಿದ್ದು ಮಳೆಗಾಲದಲ್ಲಿ, ಸೋ ಹಾಗಾಗಿ ನೀರು ತುಂಬಾ ಚೆನ್ನಾಗಿತ್ತು। ನೀವು ಸಮ್ಮರ್ ಅಲ್ಲಿ ಹೋದ್ರೆ ಏನು ನೋಡಕಾಗಲ್ಲ, ಹಾಗಾಗಿ ಒಳ್ಳೆ ಟೈಮ್ ನೋಡ್ಕೊಂಡು ಹೋಗಿ। ಬಾಹುಬಲಿದು ಒಂದು ಸಾಂಗ್ ಇಲ್ಲಿ ಶೂಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು। ಸೋ ತುಂಬಾ ಚೆನ್ನಾಗಿತ್ತು, ತುಂಬಾ ಬ್ಯೂಟಿಫುಲ್ ಆಗಿತ್ತು। ಖಂಡಿತವಾಗ್ಲೂ ನೀವು ಇದನ್ನ ನೋಡಲೇಬೇಕಾದಂತ ಒಂದು ಪ್ಲೇಸ್। ನಂತರ ಅಲ್ಲಿಂದ ನಾವು ಎಲಿಫೆಂಟ್ ಸಫಾರಿ ಹೋದ್ವಿ। ಆನೆ ನೋಡಿನೇ ಅರ್ಧ ಭಯ ಆಗೋಗಿತ್ತು, ಅದರ ಮೇಲೆ ಹತ್ಕೊಂಡು ಇನ್ನು ಹೋಗೋದು ಅಂದ್ರೆ ಇನ್ನೂ ಸ್ವಲ್ಪ ಭಯನೇ ಆಗಿತ್ತು। ಅದು ಬೇರೆ ಏನೇನೋ ಸೌಂಡ್ ಮಾಡ್ತಾ ಇತ್ತು, ಏನೋ ಮಾವುತಾ ಇದ್ರು ಪಕ್ಕದಲ್ಲಿ ಅಂತ ಧೈರ್ಯದ ಮೇಲೆ ಹತ್ತಿದ್ವಿ। ಹತ್ತಿ ನಮಸ್ಕಾರ ಎಲ್ಲ ಮಾಡಿ ಆಮೇಲೆ ನೀರು ತಗೊಂಡು ಚೆನ್ನಾಗಿ ಚಿಮ್ತು, ಚಳಿ ಬೇರೆ ಆಗ್ತಾ ಇತ್ತು, ಪ್ಲಸ್ ತಣ್ಣೀರು ಬೇರೆ ಎರಿಸ್ತಾ ಇದೆ ಅದು ಚಳಿಯಲ್ಲಿ, ಒಂಥರ ಚೆನ್ನಾಗಿತ್ತು ಅದೂ ಒಂದು ಎಕ್ಸ್ಪೀರಿಯನ್ಸ್। ಸೊ ನೀವು ಕೂಡ ಹೋದಾಗೆ ಅದನ್ನ ಮಿಸ್ ಮಾಡಬೇಡಿ, ಎಲಿಫೆಂಟ್ ಸಫಾರಿನ। ಹಾಗೆ ಒಂದು ಹತ್ತು ನಿಮಿಷ ಆನೆ ಮೇಲೆನೆ ಆ ಕಡೆ ಈ ಕಡೆ ಎಲ್ಲ ರೌಂಡ್ ಹೊಡಿಸ್ತಾರೆ, ಆಮೇಲೆ ಬಂದು ಅದಕ್ಕೆ ಬಾಳೆಹಣ್ಣು ತಿನ್ನಿಸ್ಬಿಟ್ಟು ಬಾಯ್ ಹೇಳ್ಬಿಟ್ಟು ಬಂದ್ವಿ। ಅಲ್ಲಿಂದ ನಾವು ಸೀದಾ ಬಂದಿದ್ದು ಮುನಾರ್ ಕ್ಯಾಮೆಲಿಯಾ ಆ್ಯಂಡ್ ಎಲಿಟೇರಿಯಾ ಗೆಸ್ಟ್ ಹೌಸ್ಗೆ। ಗೆಸ್ಟ್ ಹೌಸ್ ಬುಕ್ ಮಾಡಿದ ಕಾರಣನೇ ಅಲ್ಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಸುತ್ತಮುತ್ತ ಫುಲ್ ಟೀ ಎಸ್ಟೇಟು, ಅದ್ರ ಮಧ್ಯೆ ಈ ಗೆಸ್ಟ್ ಹೌಸ್ ಇದೆ, ತುಂಬ ಚೆನ್ನಾಗಿದೆ, ಹಾಗಾಗಿ ನಾವು ಇದನ್ನು ಬುಕ್ ಮಾಡಿದ್ವಿ। ಈ ಗೆಸ್ಟ್ ಹೌಸ್ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ನೀವು ಕೂಡ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಕ್ಯಾಮೆಲಿ ಆ್ಯಂಡ್ ಎಲಿಟೇರಿಯಾ ಗೆಸ್ಟ್ ಹೌಸ್ ಮುನಾರ್ ಅಂತ। ಸೊ ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ರೂಮ್ನ ಬುಕ್ ಮಾಡ್ಕೋಬಹುದು। ನಾವು ಅಲ್ಲಿಂದ ರೆಡಿ ಆಗಿಬಿಟ್ಟು ಫಸ್ಟ್ ವಿಸಿಟ್ ಮಾಡಿದ್ದು ವಂಡರ್ ವ್ಯಾಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮುನಾರ್। ಇಲ್ಲಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಒಂದು ಒಳ್ಳೆ ಟೈಮ್ ಪಾಸ್ ಮಾಡುವಂತಹ ಜಾಗ। ಫಸ್ಟ್ ನಿಮ್ಮ ಎಂಟ್ರಿನೇ ಜಿಪ್ ಲೈನ್ ಅಲ್ಲಿ ಇರುತ್ತೆ, ಸೊ ವಂಡರ್ ಲ್ಯಾಂಡ್ಗೆ ಜಿಪ್ ಲೈನ್ ಮೂಲಕ ಎಂಟ್ರಿ ಕೊಡ್ಬೋದು। ಅದಾದ್ಮೇಲೆ ಒಳಗಡೆ ಸುಮಾರಷ್ಟು ಗೇಮ್ಸ್ ಇರುತ್ತೆ, ನೀವು ಒಂದೊಂದೇ ಆಡ್ಕೊಂತ ಹೋಗ್ಬೋದು, ರಾಕ್ ಕ್ಲೈಂಬಿಂಗು, ಡ್ಯಾಶಿಂಗ್ ಕಾರ್ಸು, ಬಬಲ್ ಶಾಟು, ಹೀಗೆ ಸುಮಾರು ಗೇಮ್ಸ್ ಇರುತ್ತೆ। ಸೊ ನೀವು ಚೆನ್ನಾಗಿ ಅಲ್ಲಿ ಎಂಜಾಯ್ ಮಾಡಬಹುದು। ಅಲ್ಲೇ ಫಾಲ್ಸ್ ಕೂಡ ಇದೆ, ಅಲ್ಲೇ ಫೋಟೋ ಸೆಷನ್ ಮಾಡ್ತಾ ಇರ್ತಾರೆ, ನೀವು ಅಲ್ಲಿ ಬೇಕಿದ್ರೆ ಫೋಟೋಸನ್ನ ತೆಗೆಸ್ಕೋಬಹುದು। ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಎರವಿಕುಲಂ ನ್ಯಾಷನಲ್ ಪಾರ್ಕಿಗೆ। ಸೊ ಇದನ್ನ ನೋಡ್ಲಿಕ್ಕೆ ನೀವು ಮೇಲ್ ಹೋಗ್ಬೇಕಾಗಿರೋದ್ರಿಂದ ಬಸ್ ಫೆಸಿಲಿಟಿ ಇರುತ್ತೆ, ಸೊ ನೀವು ಬಸ್ ನಲ್ಲಿ ಹೋಗ್ಬೋದು, ಅವ್ರ ಸುತ್ತಮುತ್ತ ಟೀ ಎಸ್ಟೇಟು, ಫಾಲ್ಸು ಹೀಗೆ ತೋರಿಸ್ಕೊಂತ ಹೋಗ್ತಾರೆ। ಸೊ ನೀವು ನೀಟಾಗಿ
ನೋಡ್ಕೊ ನೋಡ್ಕೊಂತ ಎಂಜಾಯ್ ಮಾಡ್ಬೋದು. ಆಮೇಲೆ ಒಂದು ಕಡೆ ನಿಲ್ಲಿಸ್ತಾರೆ, ಅಲ್ಲಿಂದ ನೀವು ಬೈ ವಾಕ್ ಹೋಗಬೇಕಾಗತ್ತೆ. ಮುಂದಿಂದೆಲ್ಲ ನೀವು ನಡ್ಕೊಂಡು ಹೋಗಿ ನೋಡಬೇಕಾಗತ್ತೆ. ತುಂಬ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಸೊ ನೀವು ಆರಾಮಾಗಿ ಒಳ್ಳೆ ವಾತಾವರಣದಲ್ಲಿ, ಪ್ರಶಾಂತವಾದ ವಾತಾವರಣದಲ್ಲಿ ಒಳ್ಳೆ ಗಾಳಿನ ತಗೊಂಡು ಎಂಜಾಯ್ ಮಾಡ್ಕೊಂತ ಇಡೀ ಪ್ಲೇಸಸ್ನ ನೋಡ್ಬೋದು. ಸೊ ಅವತ್ತು ಈ ಎರಡು ಪ್ಲೇಸ್ಗಳನ್ನ ನೋಡಿಕೊಂಡು ನಾವು ರಿಟರ್ನ್ ಗೆಸ್ಟ್ ಹೌಸ್ಗೆ ಹೋಗೋತ್ತಿಗೆ ರಾತ್ರಿ ಆಗಿತ್ತು. ಅಲ್ಲಿ ನೋಡಿದ್ರೆ ನಮಗೊಂದು ಸರ್ಪ್ರೈಸ್ ಕಾದಿತ್ತು. ನಮ್ಮ ಮನೆಯವರು ಆ್ಯಂಡ್ ಗೆಸ್ಟ್ ಹೌಸ್ ಅವ್ರು ಸೇರಿಕೊಂಡು ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ರು. ಕೇಕ್ ಎಲ್ಲ ಕಟ್ ಮಾಡಿಸಿ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ ಮಾಡಿದ್ರು. ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಅದು ನಿಜವಾಗ್ಲೂ ಒಂದು ಒಳ್ಳೆ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಆರಾಮಾಗಿ ಊಟ ಮಾಡ್ಕೊಂಡು ರೆಸ್ಟ್ ಮಾಡಿ ಆ ದಿನ ಕಳೆದ್ವಿ. ನೆಕ್ಸ್ಟ್ ನಾವು ಹೊರಟಿದ್ದು ತೇಕಡಿ ಕಡೆಗೆ. ಆನ್ ದ ವೇ ತೇಕಡಿ ಹೋಗ್ತಾ ನಮಗೆ ಜಿಪ್ ಲೈನ್ ಸಿಕ್ತು. ಸೊ ನಾವು ಬಿಡ್ತೀವ ಇಬ್ಬರೂ ಜಿಪ್ ಲೈನ್ ಆಡಿದ್ವಿ. ಟೀ ಎಸ್ಟೇಟ್ ನಡುವೆ ಇಟ್ಟಿರೋದ್ರಿಂದ ಸುತ್ತಮುತ್ತ ಗ್ರೀನ್ರಿ ತುಂಬ ಚೆನ್ನಾಗಿ ಅನಿಸ್ತು. ನೀವು ಕೂಡ ಹೋಗ್ತಾ ಟ್ರೈ ಮಾಡ್ಬೋದು. ಹಾಗೆ ಅಲ್ಲೇ ಟೀ ಎಸ್ಟೇಟ್ನಲ್ಲಿ ಸ್ವಲ್ಪ ಸುತ್ತಾಡಿಕೊಂಡು ತೇಕಡಿ ಕಡೆ ಹೊರಟ್ವಿ. ಅಲ್ಲಿಗೆ ಹೋದ್ಮೇಲೆ ಫಸ್ಟ್ ನಾವು ವಿಸಿಟ್ ಮಾಡಿದ್ದು ಪೆರಿಯಾರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಕೋವಲಂ ಬೀಚ್. ಸೊ ಬೀಚ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಷ್ಟೊತ್ತು ಅಲ್ಲೇ ಆಟ ಆಡಿದ್ದು ಟೈಮ್ ಹೋಗಿದ್ದೇ ಗೊತ್ತಾಗಿರಲ್ಲ. ಸೊ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಒಳ್ಳೆ ಟೈಮ್ ಪಾಸ್ ಆಗುವಂಥ ಜಾಗ ಅಂದರೆ ಬೀಚ್. ಸೊ ಅಲ್ಲಿ ನಾವು ಚೆನ್ನಾಗಿ ಟೈಮ್ ಪಾಸ್ ಮಾಡಿ ನಂತರ ಹೋಗಿದ್ದು ಪೂವರ್ ಐಲ್ಯಾಂಡ್ಗೆ. ಈ ಐಲ್ಯಾಂಡ್ಗೆ ನೀವು ಬೋಟಿಂಗ್ ಮೂಲಕ ಹೋಗಬೇಕಾಗಿರುತ್ತೆ. ಸೊ ಬೋಟಿಂಗ್ ಮಾಡ್ತಾ ಸುತ್ತಮುತ್ತ ನೇಚರನ್ನು ಎಂಜಾಯ್ ಮಾಡ್ತಾ ನೀವು ಐಲ್ಯಾಂಡ್ಗೆ ಹೋಗಬೇಕಾಗತ್ತೆ. ಅಲ್ಲಿ ನಿಮಗೆ ಘೋಡಾ ರೈಡಿಂಗ್ ಮತ್ತು ಕ್ಯಾಮಲ್ ರೈಡಿಂಗ್ ಇರುತ್ತೆ. ಸೊ ನೀವು ಅದನ್ನು ಮಿಸ್ ಮಾಡ್ಕೋಬೇಡಿ. ಅಲ್ಲೇ ಐಲ್ಯಾಂಡಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಕರ್ಕೊಂಬರ್ತಾರೆ. ಸೊ ಅದನ್ನ ಟ್ರೈ ಮಾಡಿ. ಅಲ್ಲಿಂದ ನಾವು ಹಾರ್ಬರ್ನ ನೋಡಿಕೊಂಡು ಹೊರಟಿದ್ದು ಅಲಪ್ಪಿ ಕಡೆಗೆ. ಅಲಪ್ಪಿ ಈಸ್ ಫೇಮಸ್ ಫಾರ್ ಬೋಟ್ ಹೌಸ್. ಎಲ್ರಿಗೂ ಗೊತ್ತೇ ಇರುತ್ತೆ ಬೋಟ್ ಹೌಸಿಗೆ ಫೇಮಸ್ ಆಗಿದೆ ಅಲಪ್ಪಿ. ಸೊ ನಾವು ಕೂಡ ಒಂದು ಬೋಟ್ ಹೌಸ್ ಬುಕ್ ಮಾಡಿದ್ವಿ, ಡಿವೈನ್ ಅಂತ. ಸೊ ಅದರಲ್ಲಿ ನಮ್ಮ ಅಲಪ್ಪಿ ಜರ್ನಿನ ಶುರು ಮಾಡಿದ್ವಿ. ಎರಡು ದಿನ ಬುಕ್ ಮಾಡಿದ್ವಿ. ಸೊ ಈ ಜರ್ನಿ ತುಂಬ ತುಂಬ ಇಷ್ಟ ಆಯಿತು ನನಗೆ. ಎವ್ರಿಥಿಂಗ್, ಒಂದು ಮನೆಯಲ್ಲಿ ಏನೇನಿರುತ್ತೆ ಎಲ್ಲ ಇರುತ್ತೆ, ಕಿಚನ್ ಸಮೇತ ಎಲ್ಲದೂ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ಹೇಳ್ತೀನಿ. ಊಟಕ್ಕೆ ಟೈಮ್ ಆದಾಗ ಒಂದು ಕಡೆ ನಿಲ್ಲಿಸ್ತಾರೆ, ಆವಾಗ ನೀವು ಅವರೇ ರೆಡಿ ಮಾಡಿಕೊಡೋಂಥ ಕೇರಳ ಸ್ಪೆಷಲ್ ಫುಡ್ಡನ್ನು ನೀವು ಎಂಜಾಯ್ ಮಾಡ್ಬೋದು. ನಮಗೆ ಊಟ ಎಲ್ಲ ಸ್ವಲ್ಪ ಸೆಟ್ ಆಗೋದು ಕಷ್ಟ ಇರುತ್ತೆ, ಯಾಕೆಂದರೆ ಅವರು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇರ್ತಾರೆ. ಸೊ ಹೆಲ್ದಿ ಆದ್ರೂ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಸೊ ಖಾರ ಎಲ್ಲ ಕಮ್ಮಿ ಅವ್ರದ್ದು, ನಾವು ಖಾರ ಉಪ್ಪು ಎಲ್ಲ ಜಾಸ್ತಿ ತಿಂತೀವಲ್ಲ ಕರ್ನಾಟಕದವರು. ಸೊ ನಮಗೆ ಫುಡ್ ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ಇರುತ್ತೆ. ಅದು ಬಿಟ್ಟು ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಒಳ್ಳೆ ಟೈಮ್ ನೋಡಿಕೊಂಡು ಕೇರಳಗೆ ವಿಸಿಟ್ ಮಾಡಿ. ನೆಕ್ಸ್ಟ್ ನಾವು ಅಲ್ಲಿಂದ ಅಲಪ್ಪಿ ಬೀಚ್, ಅಲ್ಲೇ ಹತ್ತಿರದಲ್ಲಿ ಅಲಪ್ಪಿ ಬೀಚ್ ಇರುತ್ತೆ, ಆ ಕಡೆ ಹೊರಟ್ವಿ. ಅದು ಕೂಡ ತುಂಬ ಚೆನ್ನಾಗಿದೆ, ಬೀಚ್ ಕ್ಲೀನಾಗಿದೆ. ಸೊ ನೀವು ಅಲ್ಲಿ ಒಂದಷ್ಟು ಹೊತ್ತನ್ನ ಆರಾಮಾಗಿ ಕಳೀಬಹುದು. ಲಾಸ್ಟ್ ಡೇ ಲಾಸ್ಟ್ ಪ್ಲೇಸು ಮರಾರಿ ಬೀಚಿಗೆ ಬಂದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡು ನಾವು ಗೆಸ್ಟ್ ಹೌಸ್ ಹೋದ್ವಿ. ಅಲ್ಲಿಂದ ಇನ್ನು ಬ್ಯಾಂಗ್ಳೂರಿಗೆ ಹೋಗಬೇಕು ಲಾಸ್ಟ್ ಡೇ. ಸೊ ಕೊಚ್ಚಿನ್ ಏರ್ಪೋರ್ಟ್ ಕಡೆ ಹೊರಟ್ವಿ. ಅಲ್ಲಿಂದ ಮನಸ್ಸೆಲ್ಲ ಕೇರಳದಲ್ಲಿದ್ರು ನಾವು ಮಾತ್ರ ಬೆಂಗಳೂರು ಕಡೆ ಹೊರಟ್ವಿ. ಇದು ಇವತ್ತಿನ ವಿಡಿಯೋ ವೀಕ್ಷಕರೇ, ಐ ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೀವು ಕೂಡ ನಿಮ್ಮ ಫ್ರೀ ಟೈಮ್ನಲ್ಲಿ ಮಕ್ಕಳನ್ನ ಕರ್ಕೊಂಡು ಸಣ್ಣ ಪುಟ್ಟ ಟ್ರಿಪ್ ಹೋಗೋದು, ಪಿಕ್ನಿಕ್ ಹೋಗೋದು, ಈ ಥರದ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳೋದ್ರಿಂದ ಅವರಿಗೆ ನಾಲೆಡ್ಜ್ನ ಜೊತೆಗೆ ಒಂದಿಷ್ಟು ಮೈಂಡ್ ರಿಫ್ರೆಶ್ ಕೂಡ ಆಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.